ನಿನ್ನಂತ ಕೊಟ್ಟಿದ ಹೆಣ್ಣಿಗಳಿಗೆ ತಕ್ಕ ಪಾಠ ಕಲಿಸುವವರೆಗೂ ಈ ಅಜ್ಜನ ಮನಸ್ಸಿ ನೆಮ್ಮದಿ ಇಲ್ಲ. ಸಕ್ಕಿನ ಕುಣ್ಣೆ ಶನ್ಯ ಪ್ರದೀಪ ಕತ್ತರಿ ಮಗನ ಸುಲಿಯುವನ ಇವರ ಅಣ್ಣನ ಹತ್ತಿರ ದೇವಸ್ಥಾನ ಒಡವೆಗಳನ್ನು ಒತ್ತು ಕಸಿಕೊಂಡು ಬರ್ರಿ. ಅರ್ಜ ಹೆಜ್ಜೆ ಹೆಜ್ಜೆಗೆ ನಾವು ಮಾಡುತ್ತಿರುವ ಕಾರ್ಯಕ್ಕೆ ಅಡ್ಡ ಬಂದ್ರೆ ಇದೇ ಬಂದೂಕಿನಿಂದ ನಿನ್ನ ಗಂಡ ಗುಂಡಿಗೆ ಸೀಳಿ ಬಿಸಿ ರಕ್ತ ಕೊಡಬೇಕಾಯಿತು. ಅದು ಎತ್ತರ ಆ ನಿನ್ನ ಗೆಳೆಯನಿಗಳು ನಮ್ಮ ಆಸ್ತಿ ಕಸಿಗೆ ಬರುತ್ತೇನೆ ಎಂದು ನಮ್ಮ ಆಸ್ತಿ ಕಡೆ ಹೊರಗಡೆ ನೋಡಿದವರ ನಿಮ್ಮ ಕಣ್ಣು ಕಿತ್ತು ನನ್ನ ಪಾದಗಳಲ್ಲಿ ಹಾಕಿ ಮಾತಾಡಕ್ಕೆ ಹಟ್ಟಾಗಿದ್ದರೆ ನನ್ನ ಹೆಸರು ಅರ್ಜುನನೇ ಅಲ್ಲ. ಕೈಯಲ್ಲಿ ಕೊಡ್ಲಿದೆ ಎಂದು ಈ ರೀತಿ ಪುನನಾಗಿ ಹಾರಾಡಿದ್ರೆ ಮುಂದೆ ಒಂದು ದಿನ ನೀನು ನಮ್ಮ ಭೇಟಿ ಆಗುತ್ತೀಯಾ ಚೋಕೆ? ಹೆಚ್ಚು ಬಾಯಿ ಹೇಳಿಗಳೇ, ಅಂದು ನಮ್ಮ ಅಣ್ಣನ ಜೊತೆ ಆಡಿದ ಮಾತನ್ನು ನೆನಪಿಸಿಕೊಂಡರೆ ನಿಮ್ಮನ್ನು ಜೀವಂತ ಸುಟ್ಟರು ನನ್ನ ಸಿಟ್ಟ ಅಡಗಲಾರದು. ಅದೆಲ್ಲವನ್ನು ಅರಿಯದೆ ಹತ್ತೂರಿನ ಒಡೆಯ ನಾನೆಂದು ಪದೇ ಪದೇ ಆ ದೇವಸ್ಥಾನ ಒಡವೆಗಳನ್ನು ಇದೇ ಕೊಡಲಿಂದ ತೆಗೆದು ನಮ್ಮ ರಕ್ಷವಾಗಿ ಕಟ್ಟದಿದ್ದರೆ ನನ್ನ ಹೆಸರು ಅರ್ಜುನ. ಸಿಡಿಲಿನ ಆರ್ಪಣೆಗೆ ಕಾಡು ಮೋಡಗಳ ಕರೆಗೆ ನೀರಾಗಿ ಗಿರಿ ಗಂಧಗಳನ್ನು ದಿಕ್ಕು ತಪ್ಪಿ ಹರಿವಂತೆ ಆ ದೇವೇಂದ್ರ ದೇವಲೋಕದ ಧೀಮತಿಗಳಿಗೆ ಹರಿಬಂದಿಯಾದ ಈ ಪ್ರದೀಪ ಈ ಊರಿನ ಬಡಬರಿಗಳಿಗೆ ಆಗಿದೆ. ಸಕ್ಕಿನಿಂದ ಎದ್ದೆಬ್ಬಿಸಿ ಮಾತಾಡಿದ್ರೆ ನನ್ನ ಬಂಧುಕಿಗೆ ಯಾವುದೇ ಆಗಬೇಡ. ಆ ನಿನ್ನ ಗೆಳೆಯನಿಗೆ ಹೇಳು, ನಮ್ಮ ಆಸ್ತಿ ಕಸಿದುಕೊಳ್ಳಂತೆ ನಂದು ಆದ್ರೆ ನಿಮ್ಮ ರುಂಡವನ್ನು ಚಂಡಾಡದ ಬಿಡಲಾರೆ. ಏ ಅರ್ಜುನ, ಈ ರೀತಿ ಗಂಟಲು ಹರಿವಂತೆ ಮಾತನಾಡಿದ್ರೆ ಇದೇ ಚಾಟೆ ಹೇಟಿನಿಂದ ನಿನ್ನ ಮೈ ಚರ್ಮ ಸುಲಿಯಬೇಕಾಗುತ್ತದೆ. ಸ್ತ್ರೀ ಬಂದ ತಕ್ಷಣ ಬಾಯಿಗೆ ಬಂದಂತೆ ಸೊಕ್ಕಿನಿಂದ ಮಾತನಾಡಿದ್ರೆ ಬಾಯಿಗೆ ಬುದ್ಧಿ 32 ಹಲ್ಲುಗಳು ಉದುರಿಸಿಬಿಟ್ಟೇನು. ಬಲು ಜಾಗೃತಿಯಿಂದ ಮಾತನಾಡು. ಸೂರ್ಯ ಚಂದ್ರನ ಮೇಲೆ ಆನೆ, ಎದ್ದ ನರದ ಮೇಲೆ ಆನೆ, ಬೀಸುವ ಗಾಳಿ ಮೇಲೆ ಆನೆ, ನನಗೆ ಜನ್ಮ ಕೊಟ್ಟ ತಾಯಿ ಮೇಲೆ ಆನಿಟ್ಟು ನಿನಗೆ ಮಾತು ಕೊಡುತ್ತೇನೆ. ನಮ್ಮ ಅನ್ನದ ಬಗ್ಗೆ ಆಗ್ಲಿ ಮನುಷ್ಯನ ಬಗ್ಗೆ ಒಂದೇ ಒಂದು ಕೆಟ್ಟ ಶಬ್ದವನ್ನು ಆಡಿದರೆ ನೀವು ರುಂಡ ತೆಗೆದು ಕಟ್ಟದಿದ್ರ ನನ್ನ ಹೆಸರು ಅರ್ಜುನ. ಸಾವುಕಾರ ನಡುತ್ತಿ ತಪ್ಪಾಕ ಹೋಗಬೇಡ್ರಿ, ತಿದ್ದಿಕೊಳ್ಳಾಕ ಅವಕಾಶ ಕೊಟ್ಟೀನಿ, ತಿದ್ದಿಕೊಳ್ಳಿ. ಇಲ್ಲದಿದ್ರೆ
ಹೋದ್ಯಾ ಎರಡರಲ್ಲಿ ಒಂದು ಜೀವ ಹೊಕ್ಕತ್ಲೆ ಮಗನ